ಇವಳ್ ನಾಕ್ ಕರ್ಕೊಂಡ್ ಬರ್ತಾನೆ? ನನಗೆ ಇವ್ರ ಕಳ್ಳ ಸಂಬಂಧದ ಬಗ್ಗೆ ಮೊದ್ಲಿಂದನೂ ಅನುಮಾನ ಇತ್ತು. ಆದ್ರೆ ಯಾವಾಗ ಇವತ್ತು ಅವಳು ಕೈ ಕೊಯ್ಕೊಂಡ್ ಬಂದು ನಿಮ್ ಮಗನ್ನ ತಪ್ಪಕೊಂಡ್ಲು, ಆಗ ಎಲ್ಲ ಸ್ಪಷ್ಟ ಆಯ್ತು. ಇಷ್ಟೆಲ್ಲ ಆದ್ಮೇಲೆ ಸುಮ್ನಿರೋದಕ್ಕೆ ನಾನು ನೀವಲ್ಲ ಬೀಗ್ತಿ ಅಮ್ಮ, ಅಲ್ಲ ಕಣ್ ಮುಂದೆ ಸಾಕ್ಷಿ ಇದ್ರು. ನಿಮ್ ಮಗ ನಿಮ್ಗೆ ಶ್ರೀರಾಮಚಂದ್ರ ಅಲ್ವಾ? ಏನ್ ಹೇಳ್ಬೇಕು ನಿಮ್ ಕುರುಡು ಪ್ರೀತಿಗೆ? ಬೀಗ್ರೆ, ಏನು ನೋಡ್ಕೊಂಡು ಸುಮ್ನೆ ಕೂತಿದ್ದೀರಲ್ಲ? ನಾಲ್ಗೆ ಬಿಗಿ ಹಿಡಿದು ಮಾತಾಡು, ಏನೇನು ಮಾತಾಡೋದಲ್ಲ. ನನಗನ್ಸಿದ್ ನಾನು ಹೇಳ್ತಿದ್ದೀನಿ ಬಾವ. ತಲೆ ಬುಡ ಇಲ್ಲದೆ ಏನೇನು ಅನ್ಸಿದ್ರೆ ಅದಕ್ಕೆ ಉತ್ತರ ಕೊಡಕ್ ಆಗಲ್ಲ. ಭಾಗ್ಯ, ಇವ್ಳು ಹೇಳತ್ತರ ಎಲ್ಲ ಏನೂ ಇಲ್ಲ. ನಿನಗ್ ಗೊತ್ತಲ್ವಾ ನಾನು ಶ್ರೇಷ್ಠ ಒಳ್ಳೆ ಫ್ರೆಂಡ್ಸ್ ಅಂತ. ಆದ್ರೆ ಇವ್ಳು ನೋಡಿದ್ರೆ ಏನೇನೋ ಇದೆ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಿದ್ದಾಳೆ. ನೋಡು ಭಾಗ್ಯ, ನಿನ್ ತಂಗಿ ಮಾತಾಡ್ತಿರೋದು ಸರಿ ಇಲ್ಲ. ನೀನು ಕೇಳ್ಕೊಂಡು ಸುಮ್ನಿದ್ಯಲ್ಲ ರೀ. ಈಗ ಸುಮ್ನಿರೋದು ಮಾತಾಡೋದು ಮುಖ್ಯ ಅಲ್ಲ, ಇವ್ಳು ಯಾವ ಅರ್ಥದಲ್ಲಿ ಕೇಳಿದ್ಲು ಅನ್ನೋದು ಮುಖ್ಯ ಅಲ್ಲ. ಭಾಗ್ಯ, ನನಗ್ ಗೊತ್ತಿಲ್ಲ, ಪಾಪ ಅವಳಗ್ ಬೇರೆ ಯಾರು ನೆನಪಕ್ ಬರ್ಲಿಲ್ಲ ಅನ್ಸತ್ತೆ. ಹಬ್ಬ ದಿನ ಬಂದು ಇದ್ದಕ್ಕಿದ್ದಾಗೆ ಈ ತರ ಎಲ್ಲ ಮಾಡ್ಕೊಂಡಿದ್ದಾರೆ. ನಿಮ್ಮನ್ನಲ್ಲಿ ಇನ್ಯಾರನ್ನ ಕೇಳ್ಬೇಕು ನಾವು? ಶ್ರೇಷ್ಠ ಅವರು ನಿಮ್ ಸ್ನೇಹಿತರು ಅಂದ್ಮೇಲೆ ನಾನ್ ನಿಮ್ಮನ್ನೇ ಕೇಳ್ಬೇಕಲ್ವಾ? ಹೇಳ್ರಿ, ಅವ್ರು ಯಾಕೆ ಹೀಗ್ ಮಾಡ್ಕೊಂಡ್ರು? ಗಂಡ ಹೆಂಡತಿ ಇಬ್ರಿಗೂ ಏನಾಗಿದೆ? ಏನೇನೋ ಮಾತಾಡ್ತಿದ್ದೀರಲ್ಲ. ಕಣ್ಣಿಗೆ ಕಂಡಿದ್ದನ್ನ ಮನ್ಸಿಗೆ ಅನ್ಸಿದ್ದನ್ನ ಹೇಳ್ತಾ ಇದೀವಿ ಬಿಗ್ರೆ. ಇವತ್ತಿಷ್ಟೆಲ್ಲ ಆದ್ಮೇಲೆ ನಾವು ಮಾತಾಡೋದ್ರಲ್ಲಿ ಏನೂ ತಪ್ಪಿಲ್ಲ. ನಿಮಗೂ ಒಂದು ಹೆಣ್ಮಗಳಿದ್ದು, ಅವಳ ಗಂಡನ ಯಾರೋ ಹುಡುಗಿ ಬಂದು ತಪ್ಪಿಕೊಂಡು ಸಾಯೋ ಮಾತಾಡಿದ್ರೆ, ನನಗೆ ಮದುವೆ ಇಷ್ಟ ಇಲ್ಲ ಅದಕ್ಕೆ ಓಡ್ ಬಂದೆ ಅಂತ ಹುಡುಗಿ ಹೇಳಿದ್ರೆ ನೀವ್ ಯಾವ ದೃಷ್ಟಿಯಿಂದ ನೋಡ್ತಾ ಇದ್ರಿ? ನಾನೇನಾದ್ರೂ ಅಂದ್ರೆ ಸುನಂದ ಬಾಳ್ ಬಿಡ್ಕಿ ತಲೆ ಕೆಟ್ಟಿದೆ ಅಂತಾರೆ. ರೀ, ಆ ಸೀತಾರಾಮಕ್ಕೆ ಫೋನ್ ಮಾಡಿ ಬರಕ್ ಹೇಳಿ. ಅವನ್ ಯಾಕೆ ಈಗ? ನಾನು ಆಸ್ಪತ್ರೆಗೆ ಹೋಗ್ಬೇಕು, ಅಲ್ಲಿ ಇವ್ರ ಮುಂದೆನೆ ಸುಳ್ಳು ಯಾವ್ದು ಸತ್ಯ ಯಾವ್ದು ಅನ್ನೋದು ಗೊತ್ತಾಗ್ಬೇಕು. ಸ್ವಲ್ಪ ಸಮಾಧಾನ ಕುಸುಮ, ಇದೆಲ್ಲ ಆಸ್ಪತ್ರೆಯಲ್ಲಿ ಮಾತಾಡೋ ವಿಷಯ ಅಲ್ಲ. ಆ ಹುಡುಗಿ ಪರಿಸ್ಥಿತಿ ಏನಾಗಿದೆ ಏನೋ ಮೊದ್ಲು ವಿಚಾರಿಸೋಣ. ಅವ್ನ ಮನೆಗೆ ಬರ್ಲಿ ಫಸ್ಟ್. ಆಗಲ್ಲ ರೀ, ಅಲ್ಲಿವರೆಗೂ ನಾನ್ ಇವ್ರದು ಕೊಂಕು ವ್ಯಂಗ್ಯ ಸುಳ್ಳು ಆರೋಪ ಇದನ್ನೆಲ್ಲ ಕೇಳ್ಕೊಂಡು ಕೂತಿರಕ್ ಆಗಲ್ಲ. ನಾನ್ ಈಗ್ಲೇ ಆಸ್ಪತ್ರೆಗೆ ಹೋಗ್ಬೇಕು. ಕುಸುಮಾ, ನನ್ ಮಾತು ಕೇಳು. ಯಾರಿಗ್ ಸತ್ಯ ಗೊತ್ತಾಗ್ಬೇಕು ಅಂತಿದ್ಯೋ ಅವರು ನನ್ ಜೊತೆಗ್ ಬರ್ಬೋದು, ಮಿಕ್ಕದವರು ಇಲ್ಲೇ ಇರ್ಬೋದು. ಸಿಕ್ಕಿದ್ ಆಟೋಲಿ ನಾನ್ ಹೋಗ್ತಾ ಇದ್ದೀನಿ ಅಷ್ಟೇ. ರೀ, ದುಡ್ಡು ಕೊಡಿ ನನ್ಗೆ. ಬೀಗ್ರೆ, ಅವಸರ ಮಾಡಬೇಡಿ, ಅವರೆಲ್ಲ ಆಸ್ಪತ್ರೆಯಿಂದ ಬರ್ಲಿ. ಸುನಂದ, ನೀನೊಂದ್ ಮಾತು ಹೇಳಿ ತಡಿ. ತಡಿಯೋದು ಪಡೆಯೋದು ಏನೂ ಇಲ್ಲ, ಇವತ್ತು ಎಲ್ಲ ಗೊತ್ತಾಗ್ಲೇಬೇಕು. ಬೇಕೆ ಅಪ್ಪ ಕಂಡು ತೆರಿಲೇಬೇಕು, ಸತ್ಯ ಏನು ಅಂತ ಅವ್ರಿಗೆ ಗೊತ್ತಾಗ್ಬೇಕು. ರೀ, ಅಲ್ಲ ಸತ್ಯನ ತಿಳ್ಕೊಬೇಕು ಅಂತ ಅವರೇ ಹೊರಟಿರುವಾಗ ನಾನು ಯಾಕ್ರಿ ತಡಿಲಿ? ಬಿಕ್ತೇಮ್ಮ ನಡೀರಿ, ಬಿಕ್ತೇಮ್ಮ ಅದೇನ್ ಸತ್ಯ ಅಂತ ನಾನು ನೋಡ್ತೀನಿ, ನಾನು ನಿಮ್ ಜೊತೆ ಬರ್ತೀನಿ, ನಡೀರಿ. ದುಡ್ಡು ಕೊಡ್ರಿ. ಕುಸುಬು, ಯಾಕೆ ಹಠ ಮಾಡ್ತೀಯ ನೀನು? ರೀ, ನನಗೆ ದುಡ್ಡು ಕೊಡಿ ಅಷ್ಟೇ, ಕೊಡಿ ನನಗೆ ದುಡ್ಡು ಕೊಡಿ. ಸರ್, ತಾಂಡವ್ ಸೂರ್ಯವಂಶಿ ಅಂದ್ರೆ ನಾನೇ, ನನ್ನ ಬಗ್ಗೆ ಯಾಕೆ ವಿಚಾರಿಸ್ತಿದ್ದೀರಾ? ಶ್ರೇಷ್ಠ ಅನ್ನೋರು ಸೂಸೈಡ್ ಅಟೆಂಪ್ಟ್ ಮಾಡಿದಾರೆ ಅಂತ ಹೇಳಿ ಆಸ್ಪತ್ರೆಯಿಂದ ಫೋನ್ ಬಂದಿದೆ. ಬಾವ, ಯಾಕೋ ಈ ಕಡೆಯಿಂದ ಲಾಕ್ ಆಗೋ ತರ ಇದೆಯಲ್ಲ. ನನಗೆ ಲಾಸ್ ಆಯ್ತು, ಆದ್ರೂ ಇರ್ಲಿ, ಅಕ್ಕನ್ ಮಾಡಿರೋ ಅನ್ಯಾಯಕ್ಕೆ ಇಷ್ಟಾದ್ರೂ ಕಷ್ಟಪಡ್ಲಿ ಈ ಆಸಾಮಿ. ಆದ್ರೆ ಸರ್, ಅವಳ ಕೇಸ್ಗೆ ನನ್ನ ಯಾಕೆ ಹೇಳ್ತಿದ್ದೀರಾ? ಏನ್ರಿ ಹೀಗೆ ಕೇಳ್ತೀರಾ? ಆ ಹುಡುಗಿ ನಿಮ್ಮನೇಲಿ ತಾನೆ ಸೂಸೈಡ್ ಅಟೆಂಪ್ಟ್ ಮಾಡಿರೋದು? ನೀವೇ ತಾನೆ ಆಸ್ಪತ್ರೆ ಕರ್ಕೊಂಡ್ ಬಂದಿರೋದು? ಹಾ ಹಾ, ಹೌದು ಹೌದು. ಅಂದ್ಮೇಲೆ ನಿಮ್ಮನ್ನಲ್ದೆ ಇನ್ಯಾರನ್ನ ವಿಚಾರಿಸ್ಬೇಕು? ಅವ್ರು ನನ್ನ ಹಿಂದೆನೆ ಬಿದ್ದಿರೋ ಹಾಗಿದೆಯಲ್ಲ, ನನ್ ಏನ್ ಹೇಳಲಿ? ಇವಳಿಗೆ ಏನಾದ್ರೂ ಆಗಿ ಇವ್ರು ಜಾಸ್ತಿ ಎಂಕ್ವೈರಿ ಏನಾದ್ರೂ ಮಾಡಿದ್ರೆ ನಾನ್ ಕಂಬಿ ಎಣ್ಸೋದು ಗ್ಯಾರಂಟಿ. ಅದು ನನಗೂ ಇವಳಿಗೂ ಅಫೇರ್ ಇರೋದು ಪಕ್ಕಾ ಗೊತ್ತಾಗತ್ತೆ. ದೇವ್ರೇ, ಇದರಿಂದೆಲ್ಲ ಹೇಗೆ ಹೊರಗೆ ಬರಲಿ? ಇವ್ರ ಹತ್ರ ಸಿಟ್ಟಲ್ಲಿ ಏನಾದರೂ ಮಾತಾಡಿದ್ರೆ ಅದನ್ನೇ ನೆಪ ಮಾಡಿಕೊಂಡು ಹಿಡ್ಕೊಂಡು ಚಾಡಿಸ್ತಾರೆ, ಏನಪ್ಪ ಮಾಡಲಿ? ಏನ್ರಿ ಕನಸು ಕಾಣ್ತಾ ಇದ್ದೀರಾ? ನಿಮ್ಮನ್ನೇ ಕೇಳ್ತಾ ಇರೋದು, ಕೇಳಿದಕ್ಕೆ ಉತ್ತರ ಬರಲಿ. ಅಯ್ಯೋ ಹೇಳ್ರಿ, ಯಾಕೇನು ಮಾತಾಡ್ತಿಲ್ಲ ನೀವು? ಏನು ಹೇಳಿ, ನನಗೇನು ಗೊತ್ತಾಗ್ತಿಲ್ಲ. ಏನ್ರಿ ಏನು ಗೊತ್ತಿಲ್ಲ ಅಂತಿದ್ದೀರಾ? ಆ ಹುಡುಗಿ ಯಾರು, ನಿಮ್ಮನೆಗೆ ಬಂದು ಸಹಾಯಕ್ಕೆ ಯಾಕೆ ಪ್ರಯತ್ನ ಪಟ್ಲು ಅಂತ ಕೇಳ್ತಾ ಇದ್ದೀನಿ. ಎಷ್ಟು ಸಲ ಫೋನ್ ಮಾಡಿದ್ರು ಎತ್ತುತ್ತಾ ಇಲ್ಲ, ಏನ್ ಜನನೋ ಏನೋ, ನನಗಿಲ್ಲಿ ಜೀವ ಹೋಗ್ತಾ ಇದೆ. ಅವರು ಮಗಳನ್ನ ಲೆಕ್ಕದಿಂದ ಹೊರಗಿಟ್ಟಿರ್ಬೇಕು ಅನ್ಸತ್ತೆ, ಅದಕ್ಕೆ ಅವಳು ಇಷ್ಟೊಂದು ಕೆಟ್ಟಿರೋದು. ಏನ್ ಮಾತಾಡ್ತೀರಾ ನೀವು, ಏನ್ ಲಾಜಿಕ್ ಇದು? ಯಾರಾದ್ರೂ ಒಂದು ಸ್ಟ್ರಾಂಗ್ ಕನೆಕ್ಷನ್ ಇಲ್ಲದೆ ಇನ್ನೊಬ್ರು ಕಣ್ಮುಂದೆ ಸಾಯೋ ಯೋಜನೆ ಯಾಕೆ ಮಾಡ್ತಾರೆ ಹೇಳ್ರಿ? ನಿಮಗೂ ಆ ಹುಡುಗಿಗೂ ಅಷ್ಟೊಂದು ಸಲಿಗೆನಾ? ನಿಮಗೂ ಆ ಹುಡುಗಿಗೂ ಏನು ಸಂಬಂಧ?
ಅವಳು ಯಾಕೆ ನಿಮ್ಮ ಮನೆಗೆ ಬಂದ್ಲು ಅಂತ ಗೊತ್ತಾಗಬೇಕು. ಇಲ್ಲೇನೋ ಸರಿ ಕಾಣ್ತಾ ಇಲ್ಲ. ಹೇಳಿ ತಾಂಡವ್, ನಿಮಗೂ ಅವಳಿಗೂ ಏನ್ ಸಂಬಂಧ? ಶ್ರೇಷ್ಠ ಮನೆ ಕಡೆಯವರು ನೀವೇ ಅಲ್ವಾ? ಡಾಕ್ಟರ್, ಅವ್ರು ಹೇಗಿದ್ದಾರೆ ಈಗ? ಸೇಫ್ ಆಗಿದ್ದಾರೆ, ಏನೂ ತೊಂದರೆ ಇಲ್ಲ. ನಾವು ಅವ್ರನ್ನ ನೋಡ್ಬೋದಾ? ಅವ್ರ ಹತ್ರ ಮಾತಾಡ್ಬೋದಾ? ಹ್ಮ್, ಮಾತಾಡ್ಬೋದು, ಹೋಗಿ. ಒಂದ್ ನಿಮಿಷ, ಮೊದಲು ನಾವು ಮಾತಾಡ್ತೀವಿ, ಆಮೇಲೆ ನೀವು ಮಾತಾಡಿ. ನೀವೇನ್ ಮಾತಾಡ್ತೀರಾ ಸರ್? ಈ ಸ್ಥಿತಿಲಿ ಅವಳು ನಿಮ್ಮನ್ನ ನೋಡಿದ್ರೆ ಪಾಪ ತುಂಬಾ ಗಾಬರಿ ಆಗ್ತಾಳೆ. ರೇ, ನಾವೇನ್ ಅವ್ರನ್ನ ತಿಂದಾಕಲ್ಲ, ಅವ್ರ ಸಾವಿನ ಪ್ರಯತ್ನಕ್ಕೆ ಕಾರಣ ಬೇಕು, ಅದನ್ನ ತಿಳ್ಕೊತೀವಿ ಅಷ್ಟೇ. ಸರ್, ಅದು ಆಗಲ್ಲ ಸರ್. ಏನ್ರಿ ಅಲ್ಲ, ಅವ್ರ ಹತ್ರ ಸ್ಟೇಟ್ಮೆಂಟ್ ತಗೋಬೇಕು. ಇದಕ್ಕೆಲ್ಲ ಏನ್ ಕಾರಣ ಅಂತ ಗೊತ್ತಾಗ್ಬೇಕು. ಡಾಕ್ಟರ್, ಅವ್ರು ಮಾತಾಡೋ ಸ್ಥಿತಿಲಿ ಇದಾರಲ್ವಾ? ಖಂಡಿತ ಇದಾರೆ. ಕೈಯಿಂದ ಸ್ವಲ್ಪ ರಕ್ತ ಹೋಗಿದೆ, ಬಿಟ್ರೆ ಸೀರಿಯಸ್ ಏನಿಲ್ಲ. ಹೋಗಿ ಮಾತಾಡಿ. ಸರಿ ಸರಿ, ಬನ್ನಿ, ಹೋಗೋಣ. ಒಂದು ನಿಮಿಷ, ಆವಾಗಲೇ ಹೇಳದ್ನಲ್ವಾ ನಾವು ಫಸ್ಟ್ ಮಾತಾಡ್ತೀವಿ ಅಂತ. ತುಂಬಾ ಜನ ಬಂದ್ರೆ ಟೆನ್ಷನ್ ಆಗ್ಬೋದು ಅವರು. ಅಲ್ಲ ಸರ್, ನಾನು ಬರ್ತೀನಿ. ಅವಳು ನಿಮ್ ಜೊತೆ ನನ್ನ ನೋಡಿದ್ರೆ ಒಂದ್ ಸ್ವಲ್ಪ ಧೈರ್ಯ ಬರುತ್ತೆ. ಅವಳು ಪಾಪ ಪೊಲೀಸ್ ಅಂದ್ರೆ ಮೋಸ್ಟ್ಲಿ ಭಯ ಆಗ್ಬೋದು. ಪರವಾಗಿಲ್ಲ, ನಾವು ಸಮಾಧಾನವಾಗಿ ಮಾತಾಡ್ತೀವಿ. ಶ್ರೇಷ್ಠ ಏನಾದ್ರೂ ನಡೆದಿದ್ದೆಲ್ಲ ಹೇಳಿ ಇದಕ್ಕೆಲ್ಲ ನಾನೇ ಕಾರಣ ಅನ್ಬಿಟ್ರೆ. ಭಾವ, ನೀವ್ಯಾಕೆ ಟೆನ್ಷನ್ ಮಾಡ್ಕೋತಿದ್ದೀರಾ? ಪೊಲೀಸ್ ಅವ್ರು ಇದಾರೆ ಬಿಡಿ, ಅವರೆಲ್ಲ ನೋಡ್ಕೋತಾರೆ. ಎಲ್ಲ ವಿಷಯಕ್ಕೂ ನೀವ್ ಇಷ್ಟೊಂದು ಟೆನ್ಷನ್ ಮಾಡ್ಕೊಳಕ್ಕೆ, ಶ್ರೇಷ್ಠ ಇನ್ ನಿಮ್ಮ ಅತ್ತೆ ಮಗಳಲ್ವಲ್ಲ. ಭಾವ, ಕೊಲೀಗ್ನ ಕೊಲೀಗ್ ತರ ನೋಡೋದ್ ಬಿಟ್ಟು ಮನೆಗೆ ಕರ್ಕೊಂಡ್ಬರ್ಬೇಕಿತ್ತು. ಅಯ್ಯೋ, ಶ್ರೇಷ್ಠ ಅವರು ಇವ್ರ ಸ್ನೇಹಿತರು ಕಣೆ, ಅದಕ್ಕೆ ಬರ್ತಾ ಇದ್ರು ಮನೆಗೆ. ಏನೀಗ ಫ್ರೆಂಡ್ ಮನೇಲೆ ಸಹಾಯಕ್ ಬಂದಿದ್ದಾರೆ ಅಂದ್ರೆ ಯಾರಕ್ಕ ನಂಬ್ತಾರೆ? ಇವಾಗ ಪೊಲೀಸ್ ಅವ್ರು ಅದೇನ್ ಕೇಳ್ತಾರೋ ಏನೋ, ಅವಳು ಅದಿನ್ನೇನ್ ಉತ್ತರ ಕೊಡ್ತಾಳೋ ಏನೋ, ಇನ್ನೇನಾಗುತ್ತೋ. ನನಗೂ ಅನ್ಸಿತ್ತು ಈ ಹುಡುಗಿ ನನ್ನ ಮಗನ ಮೇಲೆ, ನನ್ ಮಗಂಗ್ ಬರೋ ದೊಡ್ಡ ಸಂಬಳದ ಮೇಲೆ ಕಣ್ಣು ಹಾಕಿದಾಳ ಅಂತ. ಆದ್ರೆ ಅಲ್ಲಿ ಹೋದ ಮೇಲೆ ಗೊತ್ತಾಯ್ತು ಆ ತರ ಏನು ಇಲ್ಲ ಅಂತ. ಸಾಲದಕ್ಕೆ ಅವಳು ಯಾರನ್ನೋ ಲವ್ ಗಿವೋ ಬೇರೆ ಮಾಡ್ತಿದ್ದಾಳೆ, ಅಂದ್ಮೇಲೆ ಅವಳು ಯಾಕ್ರಿ ನನ್ನ ಮಗನ ಮೇಲೆ ಕಣ್ಣು ಹಾಕ್ತಾಳೆ? ಅಯ್ಯೋ ದೇವ್ರೇ, ನಾನ್ ನಿಮ್ಮನ್ನ ಅತಿ ಬುದ್ಧಿವಂತ ಅಂತ ಅನ್ಕೊಂಡಿದ್ದೆ, ಆದ್ರೆ ಯಾಕ್ರಿ ದಡ್ಡಿ ತರ ಆಡ್ತಾ ಇದ್ದೀರಾ ನೀವು? ಅಲ್ಲರಿ, ಅವಳಿಗೆ ನಿಜವಾಗ್ಲೂ ಬೇರೆ ಯಾವೊಂದ ಮೇಲೆ ಪ್ರೀತಿ ಇದ್ದಿದ್ರೆ ಅಲ್ಲೇ ಹೋಗಿ ಅವನ ಎದುರುಗಡೆನೆ ಕೈ ಕುಯ್ಕೊಂಡು ಸಾಯ್ಬೇಕಾಗಿತ್ತು. ನಿಮ್ ಮಗನ್ ಹುಡ್ಕೊಂಡು ಯಾಕ್ರಿ ಬಂದ್ಲ ಅವಳು? ಅವನೇನು ಅವಳು ಪ್ರೇಮಿನ ನೀವೇ ಹೇಳಿ. ಸೂಸೈಡ್ ಅಟೆಂಪ್ಟ್ ಮಾಡೋದು ಕಾನೂನು ಪ್ರಕಾರ ತಪ್ಪು ಅಂತ ಗೊತ್ತಿಲ್ವೇನ್ರಿ ನಿಮ್ಗೆ? ನೀವ್ ಎಜುಕೇಟೆಡ್ ಆಗಿ ಈ ತರ ಮಾಡಿದ್ರೆ ನಾವ್ ಯಾರಿಗಂತ ಬುದ್ಧಿ ಹೇಳ್ಬೇಕು ಹೇಳಿ? ನಾನು ಇಷ್ಟಪಟ್ಟವನ ಮದುವೆ ಆಗ್ಲಿಲ್ಲ ಅಂದ್ರೆ ಬದುಕಿದ್ದು ಏನ್ ಮಾಡ್ಲಿ ಸರ್? ಎಲ್ಲ ಹೇಳೋ ತರ ಇದ್ದಾಳೆ, ನಾ ಹೋಗೋ ಹಾಗೂ ಇಲ್ಲ. ಹೇಗ್ ತಡಿಲಿ ಇವಳನ್ನ? ಯಾಕೆ, ಯಾಕೆ ಅವ್ರ ಮದುವೆಗೆ ಒಪ್ಲಿಲ್ವಾ? ನನಗ್ ನೀನು ಬೇಡ, ನಿನ್ ಪ್ರೀತಿನೂ ಬೇಡ, ನಿನ್ ಮದ್ವೆನು ಬೇಡ. ಇವತ್ಗೆ ನಂದು ನಿಂದು ಎಲ್ಲ ಮುಗೀತು, ಗುಡ್ ಬೈ. ಅದ್ ಒಂದು ದೊಡ್ಡ ಕತೆ ಸರ್, ಅದನ್ನ ನನ್ ಕೈಲಿ ಡೈಜೆಸ್ಟ್ ಮಾಡ್ಕೊಳಕ್ ಆಗ್ತಿಲ್ಲ. ಬದುಕೋದೆ ಬೇಡ ಅನ್ಕೊಂಡೆ ಸರ್, ಆದ್ರೆ ಇವರೆಲ್ಲ ನನ್ನ ಯಾಕೆ ಉಳ್ಸ್ಕೊಂಡ್ರು ಅಂತ ಗೊತ್ತಿಲ್ಲ. ಜಸ್ಟ್ ಒಂದ್ ಮದುವೆ ಮ್ಯಾಟ್ರಿಗೆ ಜೀವನ ಕಳ್ಕೊಳಕ್ ಹೋಗ್ತಾ ಇದ್ರಲ್ಲ, ನಿಮ್ಮಂತವ್ರು ಏನ್ ಹೇಳ್ಬೇಕು ನಾವು? ನಿಮ್ಗದು ಜಸ್ಟ್ ಮದ್ವೆ ಮ್ಯಾಟರ್ ಸರ್, ನನ್ಗದ್ರಲ್ಲಿ ಲೈಫೇ ಇದೆ. ನನಗ್ ಜೀವನನೇ ಬೇಡ ಅನ್ನಿಸ್ತು, ನನಗ್ ಬೇರೆ ದಾರಿನೇ ಕಾಣಿಸ್ಲಿಲ್ಲ ಸರ್. ಅಂತದೇನ್ ಸಮಸ್ಯೆ ಆಗಿತ್ತು? ನಿಮ್ ಮದ್ವೆಗೆ ಏನ್ ತೊಂದರೆ ಆಗ್ತಾ ಇದೆ? ಇಷ್ಟು ದೊಡ್ಡ ನಿರ್ಧಾರ ತಗೋಬೇಕು ಅಂದ್ರೆ ಆತರ ಏನಾಗ್ತಾ ಇದೆ ನಿಮ್ ಲೈಫಲ್ಲಿ?